ಸ್ನೇಹಿತರೆ ನಮಸ್ಕಾರ. किती वर्ष झालं येऊन? 8 वर्ष आहे. 8 वर्ष आहे. दोन टाइमपास अंतर झगडा. ಸೇವಾ ಉಸ್ತುವಾರಿ ಕಂಪನಿ ಇವರ ಮಾನಿಟರಿಂಗ್ ಮಾಡೋರು. ಇದೇನು ಸರ್? ಇದು ಕಿಚನ್ ಡೈನಿಂಗ್ ಹಾಲ್. किचन इले चाहिएस्ट बरतार गेस्ट बंदा टी अर्जेंट गैस ಇಲ್ಲಿ ಹಸುಗಳಿಗೆ ನೋಡಿದೆ. ಹಸುಗಳನ್ನ ನೋಡಿ ಅವ್ಗೆ ಬಹಳ ಕಟ್ಟ ಅನಿಸ್ತ. ನಾನು ಎಲ್ಲ ಸೇವೆ ಮಾಡ್ಬೇಕು ಅಂತ ಹೇಳಿ ಕಳೆದ 3-4 ವರ್ಷದಿಂದ ಹಸುಗಳಿಗೆ ತಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಏನೋ ಹುಲ್ಲು ಬರ್ತಿದ್ಲ, ಆ ಹುಲ್ಲು ಕಟ್ ಮಾಡಿನು ದಿವಸ ತಂದ ಸೇವೆ ಕೊಡ್ತಾರೆ. ರೇಖಾ ಕನ್ಬರ್ಕರ್ ಆಮೇಲೆ ಇವರ ಬಾಳವ ಆಮೇಲೆ ಇವರ ವಜ್ರ ಇವರೆಲ್ಲ ಡೆಡಿಕೇಟೆಡ್ ವರ್ಕರ್ ಅಂದ್ರೆ ಮನ್ಸಾರಿ ಕೆಲಸ ಮಾಡಿ ಇಲ್ಲಿ ಕಳೆದ 15-20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಹೌದಲ್ರಿ? ಓಂ ಸರ್ವನಾಮ.
ಬ್ರಹ್ಮ ಉದರ ಬರಕೊಂಡು ಹೇ ಜಾನಿದೆ ಅಂತ್ಯ ಕರ್ಮ ಸದಾ ಸರ್ವದಾ ಯೋಗ ತುಲಾಗಣ ತುಜೆ ಕಾರಣಿಯೇ ಅಮಾನ ಅರ್ಥ ಏನಂದ್ರೆ ಹೇ ಈಶ್ವರ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡು ಆರೋಗ್ಯ ಇಡು ಎಲ್ಲರಿಗೂ ಸುಖ ಮತ್ತು ಸಮಾಧಾನದಲ್ಲಿ ಇಡು ಅಂಥೇಳಿ ಅದು ಲಾಸ್ಟದ ಪ್ರಾರ್ಥನೆ ಲಾಸ್ಟ್ ಟೂ ಲೈನ್ಸ್ ಎಲ್ಲ ಕರೆಕ್ಟ್ ಈ ಟೈಮ್ ಬಂದ್ರೆ ಅಲ್ಲಿ ಅಡಿಗೆದಲ್ಲಿದ್ರಿ ಬಾಮನೋಡಿ ಊರಿನಲ್ಲಿ ನಾಲ್ಕು ಮಂದಿ ಬಾಮನೋಡಿ ಊರಿನಲ್ಲಿ ಇರ್ತಾರೆ ಬಟ್ ಒಳ್ಳೆ ವಿಚಾರದಿಂದ ಕೆಲಸ ಮಾಡ್ತಾ ಇದಾರೆ ಅವ್ರಿಗೇನು ಹೆಚ್ಚು ನಾವು ಪಗಾರ ಹೆಚ್ಚು ಕೊಡುದಿಲ್ಲ ಆದ್ರ ಅವರು ತಮ್ಮ ಮನಿ ಅಂತ ತಿಳ್ಕೊಂಡ ತಮ್ಮ ಅಜ್ಜ ಅಜ್ಜಿ ಅಂತ ತಿಳ್ಕೊಂಡ ಕೆಲಸ ಮಾಡ್ತಾರೆ ಹಿಂಗ ಒಲಿಮೆಗೆಲ್ಲ ಅಡಿಗೆ ಮುಗಿಸಿ ಅದಕ್ಕೆ ಎಲ್ಲ ಇದು ಮಾಡಿ ಸಾರಿಸಿ ದಿವಸ ಅಗ್ನಿದೇವ आपला मोहऱ्याचं दुकान आहे की मी अंगोळ घराचे ते बाजूचं घराचं नमस्कार सर नमस्कार तम हेसरो अजित धनपाल कोल्हापुरे यावर सर बेळगाव इले बंदिर सर इले इथं नामदे म्हणून सेकंड मनी ಮನಿ ಹಂಗಾದ ಎಲ್ಲಾ ಸ್ಟಾಫ್ ಇರ್ಲಿ ಎಲ್ಲಾರು ಇರ್ಲಿ ಆಲ್ ಇನ್ ಫ್ಯಾಮಿಲಿ ಮೆಂಬರ್ ಓ ಶಾಂತಾಯಿ ವೃದ್ಧಾಶ್ರಮದ ಎಲ್ಲಾ ಸ್ಟಾಫ್ ನಿಮ್ಮ ಮನಿ ಇದ್ದಂಗ್ರಿ ಅದು ಮನಿ ಇದೆ ಅವ್ರದ್ದು ಹೆಂಗದ ಶಾಂತಾಯಿ ಸೆಕೆಂಡ್ ಚೈಲ್ಡ್ ಹುಡ್ ನಮ್ದು ಡಿಕ್ಷನರಿ ಶಾಂತಾಯಿ ಸೆಕೆಂಡ್ ಹೌಸ್ ಸೆಕೆಂಡ್ ಹೌಸ್ ಇದ್ದಂಗ ಅಷ್ಟು ಪ್ರೀತಿ ಇರ್ತದೆ ಈಗೇನು ವಿಶೇಷ ಅಂದ್ರೆ ಏನು ಡೊನೇಷನ್ ಮಾಡ್ತಿರೇನು ಸರ್ ಹೌದು ಫಂಕ್ಷನ್ ಇರ್ತದೆ ಅವಾಗ ಬರ್ತೇನೆ ಅದ ಒಂದ ವೃದ್ಧಾಶ್ರಮ ಫಂಕ್ಷನ್ ಇದ್ದಾಗ ಬರ್ತೇನೆ ಫಂಕ್ಷನ್ ಇರ್ತದ ಬರ್ಡೇ ಇರ್ತದ ಇಲ್ಲಿ ಬಂದು ಬರ್ಡೇ ಮಾಡುದು ಎಲ್ಲಾರ್ದು ಇಲ್ಲ ಸೀನಿಯರಿಟಿ ಎಲ್ಲಾರು ಇರ್ತಾರ ನೋಡ್ರಿ ಅವ್ರು ಭೇಟಿ ಆಗುದು ಮಾತಾಡುದು ಕರೆಕ್ಟ್ ಒಂದು ಪ್ರೀತಿ ಇರ್ತದ
ಖಾಲಿ ರೊಕ್ಕ ಕೊಟ್ಟು ಹೋಗುದು ಅಥವಾ ರೆಗ್ಯುಲೇಷನ್ ಇರುವುದಿಲ್ಲ, ಅವ್ರ ಕಡೆ ಮಿಕ್ಸ್ ಆಗಬೇಕು. ಇನ್ವಾಲ್ವ್ಮೆಂಟ್ ಬೇಕು. ನಮಸ್ಕಾರ ಸರ್. ತಾವು ನಮಸ್ಕಾರ. ತಮ್ಮ ಹೆಸರು ಸರ್? ನಮ್ದು ಹೆಸರು ದೇಸಾಯಿ. ದೇಸಾಯಿ? ಹೌದು. ಹಾ ಹಾ ಹಾ. ನಿಮ್ದು ಯಾವ್ರು ಸರ್? ಇರೋದು ಈಗ್ರಿ ಭಾಗ್ಯನಗರ್. ಈಗೇನು ಈ ವೃದ್ಧಾಶ್ರಮಕ್ಕೆ ಬಂದ ಕಾರಣ ಸರ್? ಯಾಕೆಂದ್ರೆ ಇದು ಈ ಕಡೆ ಒಂದ್ಸರಿ ನಾವು ಎರಡು ಸರಿ ನಾವು ಬಂದಿದ್ದೀನಿ. ನಮ್ದು ಫ್ರೆಂಡ್ ಫ್ರೆಂಡ್ ವೈಫ್ ಮದರ್. ಹಾ ಸರ್. ಈ ಕಡೆ ಅವರು ಮೋಸ್ಟ್ಲಿ 5-6 ಇಯರ್ಸ್ ಇರ್ತಾರ ಈ ಕಡೆ. ಅದೇ ಟೈಮ್ನಲ್ಲಿ ನಾವು ಈ ಕಡೆ ಬಂದಿದ್ದೀನಿ ನಮ್ದು ಫ್ರೆಂಡ್ ಜೊತೆಗೆ. ಆಮೇಲೆ ನಾವು ಇವತ್ತಿಗೆ ಸ್ವಲ್ಪ ಯಾಕೆಂದ್ರೆ ಇದು ಪಕ್ಷ ಪಂದ್ರೋಡ ಇದೆ ಅಲ್ಲ, ನಮ್ದು ಫ್ಯಾಮಿಲಿ ಇದು ಇರ್ತಾರಲ್ಲ, ಸ್ವಲ್ಪ ಊಟ ಮಾಡಕ್ಕೆ ಸ್ವಲ್ಪ ಯಾವ್ದೇ ಮನೆ ಕಾರ್ಯಕ್ರಮ ಊಟ ಹಾಕ್ಸೋದೇನ ಇರುತ್ತೆ ಇಲ್ಲಿ ಹಾಕ್ಸ್ಬೇಕು ಅಂತ ಲೆಕ್ಕ. ನಿಮ್ಮ ಪೂರ್ವಜರ ನೆನೆಸ್ಕೊಂಡಂಗೂ ಆಯ್ತು, ಅದರ ಕಾರಣದಿಂದ ಇಲ್ಲಿ ಇವ್ರಿಗೆ ಊಟ ಮಾಡಿಸಿದಂಗೂ ಆಯ್ತು. ಈ ಧೋರಣೆಯಿಂದ ಬಂದಿದ್ರಿ ಸರ್. ನಿಮಗೆ ಈ ವೃದ್ಧಾಶ್ರಮ ನೋಡ್ರಿ ಏನ್ ಅನಿಸ್ತದೆ ಸರ್? ಬಹಳ ಒಳ್ಳೇದು ಇದೆ. ಬಹಳ ಒಳ್ಳೇದು, ಬಹಳ ಒಳ್ಳೇದು. ಎಲ್ಲ ಎಲ್ಲ ಕಾಮ್ ಅಂಡ್ ಕ್ವಾಲಿಟಿ ಇದೆ ಎಲ್ಲ ಕಡೆ. ಕರೆಕ್ಟ್. ಒಳ್ಳೆ ಸರ್, ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ಇದು ನಿಮ್ಮ ಆಫೀಸ್ ಸರ್? ಇದು ನಮ್ಮ ಆಫೀಸ್ ಸರ್. ಈ ಆಫೀಸ್ ನಲ್ಲಿ ನಮ್ಮ ಮಿಸೆಸ್ ಇವರು ಎಲ್ಲ ಹ್ಯಾಂಡಲ್ ಮಾಡ್ತಾರೆ. ಆಮೇಲೆ ದಿವಸ ಏನ್ ಕೆಲಸ ಆಗ್ತೈತಿ ಎಲ್ಲ ಇಲ್ಲಿ ಮಾನಿಟರ್ ಮಾಡೋದು ಕೆಲಸ ನಡೆಸ್ತಾ ಇದ್ದಾರೆ. ಆಮೇಲೆ ಡೋನರ್ಸ್ ಅದು ಬರ್ತಾರೆ, ಅವ್ರಿಗೆ ಡೊನೇಷನ್ ರಿಸೀಟ್ ಆಗಿದ್ವಿ. ಇಲ್ಲಿಂದ ಕೂತು ಅವ್ರಿಗೆ ಎಲ್ಲ ಡಿಟೇಲ್ಸ್. ಈಗ ನಮ್ದೊಂದು ಬುಕ್ ಮಾಡಿದ್ವು, ಇದು ಕನ್ನಡದಲ್ಲಿ ಮಾಡ್ಲಿಕ್ಕೆ ಕೊಟ್ಟಿದ್ದು, ಆಮೇಲೆ ನಿಮ್ಗೆ ತಲುಪಿಸ್ತೀವಿ. ಇದು ಕುಳಿ ಕಥ ಅಂದ್ರೆ ಹಿಸ್ಟ್ರಿ ಆಫ್ ಶಾಂತಾಯಿ ವೃದ್ಧಾಶ್ರಮ. ನಿಮ್ಮ ಶಾಂತಾಯಿ ವೃದ್ಧಾಶ್ರಮದ ಹಿಸ್ಟ್ರಿ ಯಾವ ಪ್ರಕಾರ ಚಲೋತ್ತು, ಏನಿತ್ತು ಜಾಗ, ಮತ್ತ ಎಲ್ಲಿದ್ರ ಎಲ್ಲಿ ಮಟ್ಟ ಬತ್ತು, ಇದೆಲ್ಲ ಹಿಸ್ಟ್ರಿ ಇದ್ರಲ್ಲಿ ಕೊಟ್ಟಿದೆ. ಯಾರು ವಿಸಿಟ್ ಮಾಡಿದ್ದಾರೆ, ಯಾರ್ಯಾರ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಯಾಕಂದ್ರೆ ಇದು ಬರೇ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಆಗಲಿ ಮತ್ತು ನಾವು ಆಗಲಿ ಕೂಡಿ ಮಾಡಿದ್ರೆ ಕೆಲಸ ಆಗುದಿಲ್ಲ. ನಮ್ಮಂತ ಎಲ್ಲ ಚಾನೆಲ್ ಮುಖಾಂತರ ಆಗಲಿ, ಯೂಟ್ಯೂಬ್ ಮುಖಾಂತರ ಆಗಲಿ, ಆಮೇಲೆ ಮೀಡಿಯಾ ಮುಖಾಂತರ ಆಗಲಿ, ಮತ್ತು ಔಟ್ ಟು ಮೌತ್ ಪಬ್ಲಿಸಿಟಿ ಆದ್ರೆಲ್ಲ ಈ ಆಶ್ರಮ ನಡೆಸ್ತಾರೆ. ಮತ್ತು ನಮ್ಮ ಹಿಂಬಲಿ ಸಾಕಷ್ಟು ಮಂದಿ ಕೈ ಜೋಡಿಸಿದ್ದಾರೆ ಎಲ್ಲ ಪ್ರಕಾರ. ಈ ಒಂದು ಯಾರು ತಿರ್ಕೊಂಡ್ರೆ ಸದ್ಯಕ್ಕ ಅದ ಡೆಡ್ ಬಾಡಿ ತೊಗೊಂಡು ಹೋಗಿಸೋಲಾಗಿ ನಮ್ಮ ಮಹಾನಗರ ಪಾಲಿಕೆ ಸಿಬ್ಬಂದಿ ಆಗಲಿ, ನಮ್ಮ ಸದಾಶಿವನಗರ ಸ್ಮಶಾನ ಭೂಮಿ ಸಿಬ್ಬಂದಿ ಆಗಲಿ, ಆಮೇಲೆ ನಮ್ಮ ಸಿವಿಲ್ ಹಾಸ್ಪಿಟಲ್ ಮಾಧ್ಯಮದಿಂದ ಅಣ್ಣ ಸಾಹೇಬ್ ಪಾಟೀಲ್ ಆಗಲಿ, ಅವರೆಲ್ಲ ಡಾಕ್ಟರ್ಸ್ ಆಗಲಿ, ಇವರೆಲ್ಲರೂ ನಾವು ಸಹಕಾರವನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಡಾಕ್ಟರ್ ಪ್ರಭಾಕರ್ ಕೋರೆ ಕೆಹಲಿ ಹಾಸ್ಪಿಟಲ್, ಅಲ್ಲಿ ನಮ್ಮ ಎಲ್ಲ ಆಶ್ರಮದ ಅಜ್ಜ ಅಜ್ಜಿಗೆ ಫ್ರೀ ಟ್ರೀಟ್ಮೆಂಟ್ ಆಗ್ತಿದೆ. ಒಂದು ಅಜ್ಜಿ ಶೋಭಾ ಕುಲಕರ್ಣಿ ಅಂತ ಹೇಳಿ, ಒಂದು 1 ತಿಂಗಳಿಂದ ಒಂದು ಕ್ಯಾನ್ಸರ್ ಗಂಟು ಆಗಿದೆ, ಬ್ರೆಸ್ಟ್ ಕ್ಯಾನ್ಸರ್. ಸೊ ಡಾಕ್ಟರ್ ಅಭಿಜಿತ್ ಗುಪ್ತೆ ಅಂತ ಹೇಳಿ ಅವರು ಅವ್ರ ಕಡೆ ತೋರಿಸಿದಾಗ ಅವ್ರು ಒಂದು ನಯ ಪೈಸ ತಗೊಂಡ ಟೋಟಲಿ ಫ್ರೀ ಆಪರೇಷನ್ ಮಾಡಿ ಈಗ ಅಜ್ಜಿ ಏಕದಮ್ ಫಸ್ಟ್ ಕ್ಲಾಸ್ ಇದ್ದಾರೆ. ಅಂದ್ರೆ ಈ ಪ್ರಕಾರ ಡಾಕ್ಟರ್ಸ್ ಸಮಾಜದಲ್ಲಿ ಇದ್ದಾರೆ. ಅಭಿಜಿತ್ ಗುಪ್ತೆ ಡಾಕ್ಟರ್ ಅಂದ್ರೆ ಒಂದು ದೇವ್ರ ಇದ್ದವ್ರಿಗೆ ತನ, ಅವ್ರು ನೋಡ್ಗೊಳಕ್ ದೇವ್ರಿಗೆ ನೋಡೋದವ್ರಿಗೆ ತನ. ಸೊ ಅವ್ರು ನಮಗೆ ಹೆಲ್ಪ್ ಮಾಡ್ತಾರಂತಿಲ್ಲ, ಬಟ್ ಎಲ್ಲ ಪೇಷಂಟ್ಗೆ ಅವರು ಎಲ್ಲ ಒಳ್ಳೆ ಥರದ ಫ್ರೀ ಟ್ರೀಟ್ಮೆಂಟ್ ಮಾಡಿ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಕೆಲವೊಳಗೆ ಸಾಕಷ್ಟು ಡಾಕ್ಟರ್ಸ್ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಡಾಕ್ಟರ್ ರಾಜೇಶ್ ಪವಾರ್ ಆಗಲಿ, ಮಲ್ಪೇಟ್ ಡಾಕ್ಟರ್ ಆಗಲಿ, ಮಾಂಡನ್ಕರ್ ಆಗಲಿ, ಡಾಕ್ಟರ್ ಜಾಲಿ ಆಗಲಿ, ಡಾಕ್ಟರ್ ಅಭಿಜಿತ್ ಗುಪ್ತೆ ಆಗಲಿ, ಬಿಜ್ಜರ್ಗೆ ಆಗಲಿ, ಇವರೆಲ್ಲ ದೀಕ್ಷಿತ್ ಡಾಕ್ಟರ್ ಆಗಲಿ, ಇವರೆಲ್ಲರೂ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಅಂತೇಳಿ ಈ ಸಂಸ್ಥೆ ನಡೆಸ್ಬೇಕಾದ್ರೆ ಎಲ್ಲರದು ಕೈವಾಡ ಇದ್ರೇನ ಈ ಸಂಸ್ಥೆ ನಡೀತೆ ಅಂಥೇಳಿ ಕಳೆದ 24 ವರ್ಷ ಕಂಪ್ಲೀಟ್ ಆಗಿ 25ನೇ ವರ್ಷದಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ. ಇದು 25 ವರ್ಷದಲ್ಲಿ ಕೋವಿಡ್ ಟೈಮ್ನಾಗ ಸದ್ಯಕ್ಕೆ ನಮಗೆ ಇನ್ನೂ ಅಡಚಣೆ ಬರಲಿಲ್ಲ. ಆಗಲೇ ನಾ ಹೇಳಿದೆ ತಮಗೆ. ಹೌದೌದು ಸರ್. ಸರ್, ಈಗ ಬೆಳಗಾವಿದೊಳಗೆ ವಿಶೇಷವಾಗಿ ಇಂಡಸ್ಟ್ರಿಗಳು ಭಾಳ ಅದಾವೆ ಸರ್, ದೊಡ್ಡ ದೊಡ್ಡ ಕಾರ್ಖಾನೆಗಳು ಅವು ಇವು ಅದಾವೆ ಸರ್.
ಅವರಿಂದ ಏನಾದರೂ ಹೆಲ್ಪ್ ಆಗತ್ತೆ? ಅವರಿಂದ ಸಾಕಷ್ಟು ನಮ್ಗೆ ನಮ್ಮ ಇಂಡಸ್ಟ್ರೀಸ್ ದಿಲೀಪ್ ಚಿಟ್ನೇಸ್ ಆಗಲಿ, ಸಿದ್ಧಾರ್ಥ ಉಂಜೇರಿ ಆಗಲಿ, ಆಮೇಲೆ ನಮ್ಮ ಕೀರ್ತ್ ಮಚಾಡೋ ಆಗಲಿ, ಆಮೇಲೆ ಜಯ ಭಾರತ್ ಫೌಂಡೇಶನ್ ಅಶೋಕ ಆಯರ್ನದು ಆಗಲಿ, ಇವರೆಲ್ಲರೂ ನಮಗೆ ಏನು ಬೇಕು ಅದ ನಾವು ಬೇಡ್ಲಿಕ್ಕೆ ಹೋಗೋದಿಲ್ಲ ಅವ್ರ ಕಡೆ, ಅವರೇ ಬಂದು ನೋಡ್ತಾರೆ, ನಮಗೆ ಕೇಳ್ತಾರೆ ಏನು ಬೇಕು, ನಮಗೆ ನಮಗೆ ಏನು ಬೇಕಂತ ಅವ್ರು ಹೇಳ್ತು, ಅವರೆಲ್ಲ ರೆಡಿ ಮಾಡಿಕೊಡ್ತಾರೆ. ಬಟ್ ಅದು ಮೇಂಟೆನೆನ್ಸ್ ಮಾಡ್ಕೊಂತ ಹೋಗೋದು ಬಹಳ ದೊಡ್ಡ ಕೆಲಸ ಇದೆ. ಅದ್ರ ಸೊಲಕ್ ದುಡ್ಡು ಹತ್ತತೆ ಇದೆ, ಆಮೇಲೆ ದುಡ್ಡು ಬೇಕೇ ಬೇಕು, ಲೇಬರ್ ಹಚ್ಚಬೇಕಲ್ಲ ಸರ್, ಆಗ್ಲಿ ಲೇಬರ್ ಆಗಲಿ ಹೊಲದ ಕೆಲಸ ಆಗಲಿ. ಹಸುಗಳಿದಾವ ನಮ್ ಕಡೆ, ಮೂರು ಹಸುಗಳಿದಾವ, ಆ ಹಸು ಊಟ ಕೊಡ್ಬೇಕು, ಆ ಹಸುಗೆ ಏನ್ ಹತ್ತೈತಿ ಎಲ್ಲ ಹಾಲು ತೆಗಿಬೇಕು, ಹಾಲು ತೆಗಿಯಕ ಮನುಷ್ಯ ಬೇಕು, ಎಲ್ಲ ಈಚ್ ಅಂಡ್ ಎವ್ರಿ ಇದಕ್ಕೆ ದುಡ್ಡು ಹತ್ತೈತಿ. ಆದ್ರೆ 24 ವರ್ಷದಲ್ಲಿ ನಮಗೆ ಯಾವಾಗೂ ಏನು ಕಡಿಮೆ ಬಿದ್ದಿಲ್ಲ. ದೇವ್ರು ನಮಗೆ ಇದ್ರ ಮುಂದೂ ಕಮ್ಮಿ ಬೆಳೆಸಲ್ಲ, ಯಾಕಂದ್ರೆ ನಿಮ್ಮಂತ ಪ್ರೇಸ್ದವರು ನಮ್ಮ ಕಡೆ ಬಂದು ನಾವು ಮನ್ಸಾರಿ ಇದು ಸ್ಟೋರಿಯನ್ನು ಮಾಡಿ ನಮ್ಮ ಜನರ ಮುಂದೆ ತಾವು ತೋರಿಸ್ತೀರಿ, ಆ ಜನರನ್ನಾಗಿದ್ರ ಆ ಡೋನರ್ಸನ್ನು ನಿರ್ಮಾಣ ಆಗ್ತಾರೆ, ಇಲ್ಲಿ ಬಂದು ಡೊನೇಷನ್ ಕೊಟ್ಟು ಹೋಗ್ತಾರೆ, ಆ ಡೊನೇಷನ್ ಆಗಿದ್ರೆ ಇದೆಲ್ಲ ಕೆಲಸ ನಡೀತಾ ಇದೆ. ಒಳ್ಳೆದೊಳ್ಳೆ ಸರ್, ನೀವು ಸರ್ಕಾರದಿಂದ ಅನುದಾನ ತಗೋಬಹುದಾಗಿತ್ತಲ್ರಿ ವೃದ್ಧಾಶ್ರಮಕ್ಕೆ? ಸಾಕಷ್ಟು ಸಲ ನಮ್ಮ ನಾನು ರಾಜಕೀಯದಲ್ಲಿ ಇದ್ದಾಗ ನಾನು ಮೇಯರ್ ಆಗಿ ಕೆಲಸ ಮಾಡ್ತಿದ್ದಾಗ ಸಾಕಷ್ಟು ಅಧಿಕಾರಿ ಮಂದಿ ನಿಮ್ಮಲ್ಲಿ ಅಂಬಡಗಟ್ಟಿ ಅಡಗಟ್ಟಿ ಆಗಲಿ, ಜಯರಾಮ್ ಸರ್ ಆಗಲಿ, ಮೇಘನ್ ಅವ್ರ ಸಾಗರ್ ಆಗಲಿ, ಎಲ್ಲ ಎಲ್ಲ ಬಹಳ ದೊಡ್ಡ ದೊಡ್ಡ ಆಫೀಸರ್ಸ್, ಹೇಮಂತ್ ದಿಂಬಾಳ್ಕರ್ ಆಗಲಿ, ಭಾಸ್ಕರ್ ರಾವ್ ಕಮಿಷನರ್ ಆಗಲಿ, ಟಿ ರಮೇಶ್ ಆಗಲಿ, ಎಷ್ಟು ಮಂದಿದಂತ ಹೆಸರು ನಾನು ತಗೊಳ್ಳಿ, ಎಲ್ಲ ಸರ್ಕಾರಿ ಐ ಪಿ ಎಸ್ ಆಗಲಿ, ಕೆ ಪಿ ಎಸ್ ಆಗಲಿ, ಸೀಮಾ ಲಾಟ್ಕರ್ ಆಗಲಿ, ಇವರೆಲ್ಲರೂ ನಮ್ಗೆ ಹೇಳ್ತಿರ್ತಾರೆ ಅವ್ರು ಸರ್ಕಾರದ ಮದ್ದತನೂ ನೀವು ತಗೋರಿ ತಗೋರಿ ಅಂತೇಳಿ. ನಾನು ಅವ್ರಿಗೇನು ಹೇಳ್ತಾರೆ, ತಮ್ಮ ಸ್ವಂತ ಕಿಶನ್ ಆಗಿದ್ದ ದುಡ್ಡು ನಮಗೆ ಕೊಡ್ರಿ, ನಮಗೆ ಸರ್ಕಾರದ ಬೇಡ, ಯಾಕೆ ಸರ್ಕಾರಕ್ಕೆ ಸಾಕಷ್ಟು ಕೆಲಸನೂ ಇರ್ತಾವ, ಸರ್ಕಾರದವ್ರೂ ಸಾಕಷ್ಟು ಒಳ್ಳೆ ಕೆಲಸ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಮಾಡ್ತಿರ್ತಾರೆ, ಅವ್ರನ್ನ ನಡುಕಲ್ಲಿ ನಾವು ಹೋಗಿ ಡಿಸ್ಟರ್ಬೆನ್ಸ್ ಮಾಡೋದು ಬೇಡ, ಯಾಕಂದ್ರೆ ಸರ್ಕಾರದ ದುಡ್ಡನ್ನು ತೊಗೊಂಡ್ ಬಳಕ ಸಮ್ ಆಫೀಸರ್ಸ್ ಕೆಲಸ ಮಾಡಕ್ ಕೊಡುದಿಲ್ಲ, ಒಳ್ಳೆ ಇದನ್ ಮಾಡಿಲ್ಲ ಅದನ್ನ ಮಾಡಿಲ್ಲ ಅಂತ ಹೇಳಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿ ತಮ್ಮ ಪೌಣ್ಯರಿಗೆ ಇಲ್ಲಿ ಇಡುವ ಪ್ರಯತ್ನನೂ ಮಾಡ್ತಾರೆ. ಇಂಥ ಎನ್ವೈರನ್ಮೆಂಟ್ ನಲ್ಲಿ ನೋಡಿ ಬಳಕ ಒಂದು ರಿಸಾರ್ಟ್ ನಲ್ಲಿ ಇದ್ದವ್ರಿಗೆ ಅನಿಸ್ತದೆ, ಸಾಕಷ್ಟು ಮಂದಿಗೆ ಅನಿಸ್ತದೆ, ಇಲ್ಲಪ್ಪ ನಮ್ಮ ಅವ್ವ ಅಪ್ಪ ನಮ್ಮ ಪೌಣ್ಯರ ಇಂಥ ರಿಸಾರ್ಟ್ ನಲ್ಲಿ ಇರ್ಬೇಕಂತ ಹೇಳಿ ಅವ್ರ ಮನಸ್ಸಿನಲ್ಲಿ ಬರ್ತದೆ. ಸೊ ಆ ವೇಳಕ ನಾವು ಏನು ನಿಯಮ ಮಾಡಿದ್ವು, ಗಂಡ ಮಗ ಇದ್ದರೆ ತಗೋಬೇಡ್ದು, ಸರ್ಕಾರಿ ನೌಕರಿನಲ್ಲಿ ನಿವೃತ್ತ ಆಗಿದ್ದಂಥ ಅಜ್ಜ ಅಜ್ಜಿಗೆ ತೊಗೋಬೇಡ್ದು, ಸಾಕಷ್ಟು ದುಡ್ಡು ಇದ್ದವ್ರು ತೊಗೋಬೇಡ್ದು, ಸಾಕಷ್ಟು ಪ್ರಾಪರ್ಟಿ ಇದ್ದವ್ರು ತೊಗೋಬೇಡ್ದು, ಇಂಥ ಎಲ್ಲ ನಿಯಮಗಳು ಬಾಜಕ್ಕೆ ಇರ್ತವೆ, ಆಮೇಲೆ ಅವ್ರು ಏನು ಹೇಳ್ತಾರೆ ಅದು ನಾವು ಕೇಳಬೇಕಾಗ್ತದೆ ಅಂಥೇಳಿ. ನಮ್ಮ ಸರ್ಕಾರ ಅಂದ್ರೆ ಜನರ ಇನ್ಸ್ಟಿಟ್ಯೂಟ್ಗಳು ಎಲ್ಲರೂ, ಮತ್ತು ಸರ್ಕಾರ ಮುಂದೆನೂ ನಮಗೆ ಸಹಕಾರ ಮಾಡ್ತಾರೆ ಅಂಥೇಳಿ, ವಿದೌಟ್ ಗೌರ್ಮೆಂಟ್ ಫಂಡ್ ಈ ಸಂಸ್ಥೆನೂ ನಾವು ನಡೆಸ್ತಾ ಇದ್ದೇವೆ. ಹಾಂ, ಅದ್ರ ಸಂಬಂಧ ಮೇಡಮ್ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಮಿಸ್ಸಸ್ ಕನ್ನಡ ಕಡಿಮೆ ಬರ್ತದೆ, ಒಳಗ ಅಪ್ಪು ಕಸ ಲಗ್ತಿಲೆ ಅವು ಲೈಕ್ ಮೇರಾ ಜೋ ಆಜ್ ತಕ್ ಮೇರೆ ಜೋ ಬಿ ಇಧರ್ ಕಿಯಾ ಹೈ ಸಬ್ ವೋ ಸಬ್ ಇನ್ಸ್ಪಿರೇಷನ್ ಮೇರೆ ಹಸ್ಬೆಂಡ್ ವಿಜಯ್ ಮೋರೆ ಸರ್ ಕೆ ಪಾಸ್ ಸೇ ಮಿಲಾ ಹೈ ಔರ್ ಉನ್ಕೋ ಮೇ ಉತ್ನಾ ಹಿ ಸಪೋರ್ಟ್ ಕರ್ತಿ ಹೂ ಅವ್ರ ಒಳ್ಳೆ ಕೆಲಸಕ್ಕೆಲ್ಲ ನಮ್ ನಿಮ್ದೆಲ್ಲ ಸಪೋರ್ಟ್ ಐತೆ. ಇದಕ್ಕಿಂತ ಎಲ್ಲಾ ಬೆಸ್ಟ್ ಅಂದ್ರ ಈ ಎಂತ ಕೆಲಸ ಮಾಡ್ಬೇಕಾದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವಾಗೂ 24/7 ನಮ್ಗೆ ಸಮಾಜದಲ್ಲಿ ಮತ್ತೊಂದು ನಾವು ನಮ್ಮ ಶಾಂತಾಯಿ ಸೆಕೆಂಡ್ ಚೈಲ್ಡ್ಹುಡ್ ವತಿಯಿಂದ ಬೆಳಗಾಂ ಸಿಟಿನಲ್ಲಿ ನಾವು ಒಂದು ಕೆಲಸ ಮಾಡ್ತಾ ಇದ್ದೇವೆ. ಕಳೆದ ಒಂದು 15 ವರ್ಷದಲ್ಲಿ ಬೆಳಗಾಂ ಸಿಟಿನಲ್ಲಿ ಯಾವುದೂ ಅನ್ಕ್ಲೇಮ್ ಡೆಡ್ ಬಾಡಿ ಫೈಂಡ್ ಔಟ್ ಆದ್ರೆ ಇವತ್ತಿಗೆ ಬೆಳಗಾಂನಲ್ಲಿ ಬಾಡಿ ಫೈಂಡ್ ಔಟ್ ಆದ್ರೆ ಫಸ್ಟ್ ನನಗೆ ಫೋನ್ ಬರ್ತಿದೆ. ಟಿಲ್ ಟುಡೇ ನಾವು 949 ಅನ್ಕ್ಲೇಮ್ ದೇವಾರ ಅಂತಿಮ ಕ್ರಿಯಾ ಶುಕ್ರ ಯಾರು ತಿಳ್ಕೊಂಡ್ರೆ ಆತರ ನಿರ್ಗಿತ್ ನಾನ ನಮ್ಮ ಟೀಮ್ ಅಂತ ಯಾರಿದೆ ಇಲ್ಲಿವರೆಗೆ ಎಷ್ಟು ಮಂದಿಗೆ ನೀವು ಶವ ಸಂಸ್ಕಾರ ಮಾಡಿ? 949 ಶವ ಸಂಸ್ಕಾರನೂ ಮಾಡಿದವು. ಆ ಸಂಸ್ಕಾರ ಮಾಡ್ತಿದ್ದಾಗ ರಾತ್ರಿ ಅಪರಾತ್ರಿ ದಿವಸ ಎಲ್ಲಿ ಬೇಕಾದ್ರೆ ಯಾವ ವೇಳೆಗೆ ಎಲ್ಲಿ ಎಲ್ಲಿ ಹೋಗ್ಬೇಕು, ಎಷ್ಟು ಟೈಮ್ ಹೋಗ್ತೈತಿ, ಎಷ್ಟು ದಿವಸ ಹೋಗ್ತೈತಿ ಅಂತ ವೇಳಕ ನಮ್ಮ ಮಿಸ್ಸಸ್ ಮತ್ತು ನಮ್ಮ ಮಕ್ಕಳು ನಮಗೆ ಭಾಳ ಕೋಆಪ್ರೇಷನ್ ಕೊಡ್ತಾರೆ. ಎಲ್ಲಕ್ಕಿಂತ ಹೆಚ್ಚು ಕ್ರೆಡಿಟ್ ಏನು ಹೋಗ್ತೈತೆ ಅಂದ್ರೆ ಫ್ಯಾಮಿಲಿ ಮಂದಿಗೆ, ನಮ್ಮ ಮದರ್ ಆಗಲಿ, ಆಮೇಲೆ ನಮ್ಮ ಮಿಸ್ಸಸ್ ಆಗಲಿ, ನಮ್ಮ ಮಕ್ಕಳಾಗಲಿ, ಇವ್ರು ಯಾವಾಗೂ ನನಗೆ ಅಡ್ಡ ಬಂದಿಲ್ಲ. ನಾನು ಏನು ಕೆಲಸ ಮಾಡ್ತೀನಿ ಏನು ಮಾಡ್ತೀನಿ ಅದಕ್ಕೆ ಕೈ ಜೋಡಿಸಿ ಕೆಲಸ ಮಾಡಲಿಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂಥೇಳಿ ನಾನು ಬೆಳಗಾಂ ಸಿಟಿದ ಮೇಯರ್ ಆದೆ. ಎಲ್ಲಕ್ಕಿಂತ ಒಂದು 12/12 ಹೊಲಿನಲ್ಲಿ ನಾನು ಇರುವ ಮನುಷ್ಯ, ನಾನು
ಪವನ್ ಹೋಟೆಲ್ ವೈಶಾಲಿ ಬಾರ್ ಇತರಲ್ಲಿ ವೆಟರ್ ಕೆಲಸ ಮಾಡಿದ್ದೇನೆ. ಆ ವೆಟರ್ ಕೆಲಸನೂ ಮಾಡಿ ನಾನು ಮನೆ ನಡೆಸಿದ್ದೀನಿ. ಅಂತ ಟೈಮ್ನಾಗ ಸದ್ಯಕ್ಕ ಮದುವೆ ಆದವಾಗ ನಮ್ಮ ಮಿಸ್ಸಸ್ ನನಗೆ ಒಂದು ಭಾಳ ಸಹಕಾರ ಮಾಡಿದಾಳು. ಮೇಯರ್ ಆದೆ, ಇಡೀ ರಾಜ್ಯ ಅಲ್ಲ ಇಡೀ ಜಗತ್ತಿನಾಗ ಫೇಮಸ್ ಮೇಯರ್ ಅನ್ನೋ ಅದೇ ಅದು ಕ್ರೆಡಿಟ್ ನಮ್ಮ ಬೆಳಗಾಂ ಜನಕ್ಕೆ ಹೋಗ್ತದೆ. ಆ ವಿಷಯ ಬೇರೆ, ರಾಜಕಾರಣ ವಿಷಯ ಬೇರೆ. ಆದ್ರೂ ಅದೇನು ಕರಿಬಣ್ಣ ಹಚ್ಚಿ ಮೇಯರ್ ಕೊಡ್ತಿದ್ರು ಆ ನಾನಾ ವಿಜಯ್ ಮೋರೆ. ಆದ್ರೆ ಅದರದ್ದು ಕರೆಕ್ಟ್ ಬೆನಿಫಿಟ್ ನಮ್ಮ ಶಾಂತಾ ವರ್ಧಾಶ್ರಮ ಮತ್ತು ನಮ್ಮ ಸೋಷಿಯಲ್ ವರ್ಕ್ಗೆ ಸಲಗೆ ನಾನು ಕರೆಕ್ಟ್ ಯುಟಿಲೈಸ್ ಮಾಡಿ ಇವತ್ತಿಗೆ ಒಂದು ಒಳ್ಳೆ ನಿಮ್ಮ ಚಾನೆಲ್ ಮುಖಾಂತರ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಅನ್ನು ಮಾಡ್ತೇನೆ. ಯಾರಕ್ಕ ಅವ್ವ ಅಪ್ಪ ಇದ್ದಾರೆ ಆ ಅವ್ವ ಅಪ್ಪಗ ದಿವಸ ಕಾಲ ಬಿದ್ದು ಅವ್ರದ್ದು ಆಶೀರ್ವಾದವನ್ನು ತಗೊಂಡು ಸ್ಕೂಲ್ಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ನೌಕರಿಗೆ ಹೋಗ್ಬೇಕು, ದಂಧೆ ಬಿಸ್ನೆಸ್ ಮ್ಯಾಗ ಹೋಗೋ ಟೈಮ್ನಾಗ ಅವ್ರು ಇದ್ರು ಅಂಥೇಳಿ ನಾವು ಜಗತ್ತು ನೋಡಿದ್ವಿ ಅಂಥೇಳಿ ನಾನು ತಮ್ಮ ಚಾನಲ್ ಮುಖಾಂತರ ಯಾರಿಗೆ ಅವ್ವ ಅಪ್ಪ ಇದ್ದಾರೆ ಅವ್ರಿಗೆ ಯಾರಿಗೂ ಹರ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ ಅಂಥೇಳಿ ನಾನು ತಮ್ಮ ಚಾನಲ್ ಮುಖಾಂತರ ನಾನು ಶಾಂತಾ ವೃದ್ಧಾಶ್ರಮದಿಂದ ವಿನಂತಿಯನ್ನು ಮಾಡ್ತೇನೆ. ನಿಮಗೆ ಒಂದು ಅಜ್ಜ ಅಜ್ಜಿ ಇದ್ದಿರಬೇಕು, ಆದರೆ ನಮ್ಮ ಎಲ್ಲ ಸಂಚಾಲಕ ಮಂಡಳಿಗೆ 42 ಅಜ್ಜ ಅಜ್ಜಿಗಳಿದ್ದಾರೆ. ಇದೊಂದು ಭಾಳ ದೊಡ್ಡ ಹೆಮ್ಮೆ ವಿಷಯ. ಒಳ್ಳೆ ಸರ್, ಇಲ್ಲಿವರೆಗೆ ನಿಮ್ಮ ಶಾಂತಾಯಿ ಉಪದಾಸರದ ಬಗ್ಗೆ ಭಾಳ ಬಿಚ್ಚು ಮನಸ್ಸಿನಿಂದ ಭಾಳ ಅದೆಲ್ಲ ತೋರಿಸಿದ್ರಿ, ಅವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರಿ. ನಿಮ್ಮ ವೃದ್ಧಾಶ್ರಮ ಇನ್ನೂ ಹೆಚ್ಚು ಬೆಳೀಲಿ, ದೇಣಿಗೆ ದಾತರು ಇನ್ನೂ ಹೆಚ್ಚು ಬರಲಿ ಅಂತೇಳಿ ನಮ್ಮ ಚಾನೆಲ್ ವತಿಯಿಂದ ಆಶಿಸ್ತಾ ತಮಗೆ ಧನ್ಯವಾದಗಳು ಸಲ್ಲಿಸ್ತೀನಿ ಸರ್. ನಮಸ್ಕಾರ. ನಮಸ್ಕಾರ. ಥ್ಯಾಂಕ್ ಯು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.